ಚಂದು ಚಂದು ಇಲ್ಲೇನೋ ಮಾಡ್ತಿದ್ಯಾ? ಮುಖ ತೊಳೆದ್ನಲ್ಲ, ಟವಲ್ ಹುಡುಕ್ತಾ ಇದ್ದೆ. ಟವಲ್ಲ? ಚಂದು ಹ್ಯಾಪಿ ನ್ಯೂ ಇಯರ್. ಹ್ಯಾಪಿ ನ್ಯೂ ಇಯರ್. ಚಂದು ನಾನು ನಿನ್ನೆ ಫಸ್ಟ್ ನೋಡಿದ್ದು. ನೀನ್ ಯಾರೋ ನೋಡಿಲ್ಲ ತಾನೆ? ಯಾರೋ ನೋಡ್ದೆ? ಯು. ತರ್ಲೆ. ಐ ಲವ್ ಯು ಕಣೋ. ಬಾ. ಎಲ್ಲಿಗೆ ಮತ್ತೆ? ಬಾರೋ. ಸದಾ ಕಾಲ ದೇವ್ರನ್ನ ಮಂದಾಗ ನಿಂದವ್ರಿಗೆ ಅವ್ರ ಮನ್ಸಿನ ಇಷ್ಟಂಗೆ ಎಲ್ಲ ಕೊಡ್ತಂತೆ. ಯಾರು ದೇವ್ರನ್ನ ನೆನೆಯಲ್ವೋ ಅವ್ರಿಗೆ ಈ ಲೋಕದಾಗೆ ಪರಲೋಕದಾಗೆ ಯಾವುದು ಸಿಗಲ್ವಂತೆ. ಹಂಗಂತ ನನ್ನ ತಾತಮ್ಮ ಹೇಳ್ತಿತ್ತು. ಇದು ನಿಜನಾ? ಅದು ನಿಜನೇ ಆಗಿದ್ರೆ ನನ್ನ ಕೈ ಮುಗಿದು ನಿನ್ನಷ್ಟು ಬೇಡ್ಕೊಂಡ್ರು ಯಾಕೆ ನಾನು ಬೇಡ ಬೇಡ ಅಂದಿದ್ದನ್ನೇ ಕೊಡ್ತಿದ್ಯಾ? ಈ ರಾಜ್ಕುಮಾರ ನನ್ನ ಸೊತ್ತಲ್ಲ ದೇವ್ರೆ, ಅವ್ರು ನನ್ನ ಸೊತ್ತಲ್ಲ. ಅವ್ರೇನೇ ಇದ್ರು ಅಕ್ಕನ ಸೊತ್ತು. ಅವ್ರ ಅಕ್ಕನ ರಾಜ್ಕುಮಾರನೇ. ನಾನು ಎಷ್ಟೇ ಅವರಿಂದ ದೂರ ಹೋದ್ರು ಮತ್ತೆ ಮತ್ತೆ ಯಾಕೆ ಅವ್ರನ್ನ ಕರ್ಕೊಂಬಂದು ನನ್ನ ಎದುರಿಗೆ ನಿಲ್ಲಿಸ್ತಿದ್ಯಾ? ಅವ್ರು ಯಾವತ್ತೂ ನನ್ನವ್ರು ಆಗಿರಲಿಲ್ಲ ದೇವ್ರೆ. ಅವ್ರು ನನ್ನನ್ನು ಬದುಕ್ಸೋಕ್ಕೆ ಅಂತ ಬಂದು ಅವ್ರ ಬದುಕೆ ಬಡ್ ಮಾಡ್ಕೊಳ್ತಾ ಇದ್ದಾರೆ. ಇದು ನ್ಯಾಯನಾ? ಹಾಲು ಜೇನಾಗಿರೋ ಅವ್ರ ಜೀವನದಾಗೆ ನಾನು ಹುಳಿ ಆಗಬೇಕಾ? ನನ್ನ ಅಕ್ಕನ ಮೋಸ ಮಾಡಬೇಕಾ? ಅದು ನಿನ್ಗಿಷ್ಟನಾ ದೇವ್ರೆ? ದೇವ್ರೆ, ನಾನು ನಿನ್ನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಅಕ್ಕ ಅವಳ ರಾಜ್ಕುಮಾರ ಸಂತೋಷನೇ ನನ್ನ ಸಂತೋಷ. ಅವರಿಬ್ಬರು ಸಂತೋಷವಾಗಿದ್ದರೆ ನಂಗೆ ಅಷ್ಟೇ ಸಾಕು. ಇದೇ ಥರ ಅವ್ರನ್ನ ನನ್ನ ಮುಂದೆ ತಂದು ತಂದು ನನ್ನ ಅಕ್ಕನ ಜೀವನ ಹಾಳು ಮಾಡಬೇಡ ದೇವ್ರೆ. ಅವ್ವ ಅಪ್ಪನ ಪ್ರೀತಿನೇ ನಾನು ಕಂಡಿರಲಿಲ್ಲ. ಹೆಂಗೋ ಇದ್ದೆ, ಈ ಅಕ್ಕನ ಕರ್ಕೊಂಬಂದು ನನ್ನ ಮುಂದೆ ನಿಲ್ಲಿಸಿದೆ. ತುಂಬ ಮೂಟೆ ಮೂಟೆಯಷ್ಟು ಪ್ರೀತಿ ಕೊಟ್ಲು. ಆ ಪ್ರೀತಿಗೆ ನಾನು ಅವಳ ಜೀವನ ಹಾಳು ಮಾಡಲ? ನಿನ್ನ ಕೈ ಮುಗಿತೀನಿ ದೇವ್ರೆ, ನನ್ನಿಂದಾಗಿ ಈ ಜೋಡಿ ಜೀವನ ಹಾಳು ಮಾಡಬೇಡ. ಹಂಗೇನಾದರೂ ಆದರೆ ಮೊದಲು ನನ್ನನ್ನು ನಿಂತವ ಕರ್ಕೊಂಡ್ಬಿಡು. ನನ್ನ ಅಕ್ಕನಿಗೆ ಮೋಸ ಆಗಕ್ಕೆ ಬಿಡಬೇಡ ದೇವ್ರೆ. ಚಂದು ಆಕಾಶ ನೋಡು ಎಷ್ಟು ಸಕ್ಕತ್ತಾಗಿದೆ. ವಾವ್. ವಾವ್. ಹ್ಯಾಪಿ ನ್ಯೂ ಇಯರ್. ಚಂದು ಐ ಲವ್ ಯು. ಚಂದು ನಾನು ಇವತ್ತು ಎಷ್ಟು ಖುಷಿಯಾಗಿದ್ದೀನಿ ಗೊತ್ತಾ? ಐ ಆಮ್ ರಿಯಲಿ ವೆರಿ ವೆರಿ ಹ್ಯಾಪಿ ಕಣೋ. ಎಲ್ಲಾ ಕನ್ಸುಗಳಲ್ಲಿ ಒಂದು ಕನಸು ನನ್ಸಾಯ್ತು. ಆ ನನ್ನ ಕನಸು ನನ್ಸಾಗೋದಕ್ಕೆ ನೀನೇ ಕಾರಣ. ಐ ಲವ್ ಯು ಕಣೋ. ಹೀಗೆ ಒಂದೊಂದೇ ಕನಸನ್ನ ನನ್ಸು ಮಾಡ್ತಾ ಇರು. ಚಂದು ಬಾ ಕೆಳಗೆ ಹೋಗೋಣ. ಕೆಳಗ ಯಾಕೆ? ಬಾರೋ, ನಿಂಗೊಂದು ಸರ್ಪ್ರೈಸ್ ಇದೆ. ಚಿನ್ನು ಬೇಕಾ? ಹ್ಞೂ ಚಂದು ಬೇಕು, ಅದಕ್ಕೆ ಕರಿತಿರೋದು. ಬಾ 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 ಬಾರೋ. ಚಿನ್ನು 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 ಹ್ಯಾಪಿ ನ್ಯೂ ಇಯರ್. ಚಿನ್ನು, ಈ ವರ್ಷ ನಿನ್ ಎಲ್ಲಾ ಕನ್ಸುಗಳು ನನ್ಸಾಗ್ಲಿ. ಅಕ್ಕ ಕಾಲಕ್ಕ. ಸಾರಿ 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 ಮರ್ತದೆ ಕಣೆ. ನಿಂಗೂ ಹೊಸ ವರ್ಷದ ಶುಭಾಶಯಗಳು. ಥ್ಯಾಂಕ್ ಯು. ಆದಷ್ಟು ಬೇಗ ನಿಮ್ಮಿಬ್ರು ಮದುವೆ ಆಗಲಿ. ಓಕೆ, ನೀವಿಬ್ರು ಇಲ್ಲೇ ಇರಿ, ಬರ್ತೀನಿ. ಸರ್ಪ್ರೈಸ್ ಇದೆ. ಇನ್ನೂ ಏನೇನು ಮಾಡ್ತಾಳೋ ಇವಕ್ಕ. ಹಾ?
ಏನ್ ಮಾಡ್ತಿದ್ದೀರಾ? ಚಿಕ್ಕಿ ಹ್ಯಾಪಿ ನ್ಯೂ ಇಯರ್. ಓ ಸೋ ಸ್ವೀಟ್. ಹ್ಯಾಪಿ ನ್ಯೂ ಇಯರ್. ಅಕ್ಕ, ಈ ಟೈಮಲ್ಲಿ ನಾನು ಇಲ್ಲಿಗೆ ಬಂದು ತಪ್ಪು ಮಾಡಿದೆ ಅನಿಸ್ತಿದೆ. ಅಯ್ಯೋ ಇಲ್ಲ ಚಿಕ್ಕಿ, ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ. ಇವಾಗ ಬನ್ನಿ ನನ್ನ ಜೊತೆ. ಎಲ್ಲಿಗೆ? ಸರ್ಪ್ರೈಸ್. ಬನ್ನಿ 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 ಬನ್ನಿ. ಗೊಂಬೆ ಚಂದು, ಅರೆ ಚಂದು, ನಿನಗೂ ನಿದ್ದೆ ಮಾಡೋಕ್ ಬಿಡ್ಲಿಲ್ವಾ ಇವಳು? ಅದೇನು ಕೇಳ್ತೀರಾ ಆತ, ನಿದ್ದೆಲ್ಲೂ ಸುಖ ಇದೆ ಅಂತ ಇವತ್ತೇ ಗೊತ್ತಾಗಿದ್ದು. ಚಂದು, ಓಕೆ ನೀವೆಲ್ಲ ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಒಂದ್ ನಿಮಿಷ ಬಂದೆ. ಲೇ ಅಯ್ಯೋ, ಅದೇನು ಕಾದಿದ್ಯೋ ಏನೋ. ಇವಳು ಸರ್ಪ್ರೈಸ್ ಅಂದಾಗಲೆಲ್ಲ ನನಗಂತೂ ಭಯ ಶುರು ಆಗ್ಬಿಡುತ್ತೆ. ಅತ್ತೆ, ನಿಮ್ಮ ಮನೇಲಿ ಯಾವಾಗಲೂ ಹೀಗೇನಾ? ಏನು ಮಾಡೋದು ಚಂದು, ಇವಳು ಹಠದ ಮುಂದೆ ನಮ್ಮ ಹಠ ಏನು ನಡೆಯಲ್ಲ. ಮತ್ತೇನು ಮಾಡಕ್ಕೆ ಹೋದ್ಲಪ್ಪ ಇವಳು? ಅದೇ ನನಗೂ ಅರ್ಥ ಆಗ್ತಾ ಇಲ್ಲ. ಜಾಗ ಬಿಡಿ ಜಾಗ ಬಿಡಿ. ಸರಿ, ಹಾಗಿದ್ರೆ ಕೇಕ್ ಕಟ್ ಮಾಡೋಣವಾ? ಅಕ್ಕ, ನಿಂಗೆ ಹೊಟ್ಟೆ ಹಸಿತಾದಂತ ಒಂದು ಮಾತು ಹೇಳಿದ್ರೆ ನಾನು ಏನಾದರೂ ಬಿಸಿ ಬಿಸಿ ಮಾಡ್ಕೊಡ್ತಿದ್ನಲ್ವಾ? ಇದನ್ನ ಯಾಕೆ ತಿಂತೀಯ ನೀನು? ಚಿನ್ನು, ನ್ಯೂ ಇಯರ್ ಸೆಲೆಬ್ರೇಟ್ ಮಾಡೋದು ಹೀಗೇನೆ. ಕೇಕ್ ಕಟ್ ಮಾಡಿದ್ರೆ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ದಂಗೆ ಆಯ್ತು. ಯಾಕೆ? ಇದು ಸಂಪ್ರದಾಯನಾ? ಸಿದ್ಧಿ, ಹಾಗಲ್ಲ ಕಣೆ. ಇವಾಗ ನೋಡು, ಹಬ್ಬಕ್ಕೆಲ್ಲ ಸ್ವೀಟ್ಸ್ ಎಲ್ಲ ಪ್ರಿಪೇರ್ ಮಾಡ್ಬಿಟ್ಟು ಎಲ್ಲರಿಗೂ ಕೊಡ್ತೀವಲ್ಲ, ಹಾಗೇನೆ ಕೇಕ್ ಕಟ್ ಮಾಡಿ ಬಾಯಿ ಸಿಹಿ ಮಾಡ್ಕೊಂಡ್ರೆ ಇಡೀ ವರ್ಷ ಸಿಹಿಯಾಗಿರುತ್ತಂತೆ. ಓ, ಹಾಗಿದ್ರೆ ನಾನು ಶಾವ್ಗೆ ಪಾಯಸ ಮಾಡ್ತಿದ್ನಲ್ಲ. ಚಿನ್ನು, ಶಾವ್ಗೆ ಪಾಯಸನ ಚಾಕುನಲ್ಲಿ ಕಟ್ ಮಾಡೋಕ್ಕಾಗಲ್ಲಮ್ಮ. ಗೊಂಬೆ, ನೀನು ಇವಳಿಗೆ ಅರ್ಥ ಮಾಡಿಸೋ ಅಷ್ಟರಲ್ಲಿ ಈ ವರ್ಷ ಕಳೆದು ಮುಂದಿನ ವರ್ಷ ಬಂದ್ಬಿಡತ್ತೆ. ಓಕೆ ಓಕೆ, ಹೊಸ ವರ್ಷಕ್ಕೆ ನಮ್ಮನೆ ಗೆಸ್ಟ್ ಆಗಿ ಬಂದಿರೋ ಚಂದನ್ ಕೇಕ್ ಕಟ್ ಮಾಡಬೇಕು. ಓಕೆ. ಚಿನ್ನು, ಬಾಯಿ ತೆರೆಯೋದಕ್ಕೂ ಹೇಳ್ಕೊಡ್ಬೇಕಾ? ಆ ಮಾಡು. ಅಕ್ಕ, ನಾನಾ? ನೀನೆ. ಆ ಮಾಡು. ಚಂದು, ಒನ್ಸ್ ಅಗೇನ್ ಹ್ಯಾಪಿ ನ್ಯೂ ಇಯರ್. ನೋಯತ್ತೆ ಎಷ್ಟು ನಿಮಿಷ. ಚಿನ್ನು, ಹ್ಯಾಪಿ ನ್ಯೂ ಇಯರ್. ಹ್ಯಾಪಿ ನ್ಯೂ ಇಯರ್ ಚಂದು. ಓ, ಚಂದು, ಪ್ಲೀಸ್ ತಿನ್ನಕ್ಕಾಗಲ್ವಾ? ಪ್ಲೀಸ್ ತಿನ್ನು. ಮೂತಿಗೆ ಮೆತ್ಬಿಡ್ತೀನಿ ನಿಮಗೆ. ಬೇಡ ಚಂದು, ಬೇಡ ಬೇಡ. ಅರೆ ಪ್ಲೀಸ್, ಮಮ್ಮಿ ಪ್ಲೀಸ್ ಸೇವ್ ಮೀ. ಅರೆ ಪ್ಲೀಸ್ ಚಂದು, ತಿನ್ಸು. ಚಂದು, ಬೇಡ. ದೇವ್ರೆ, ಈ ಮನೆಯವ್ರನ್ನೆಲ್ಲರನ್ನೂ ಹೀಗೆ ಸಂತೋಷವಾಗಿಟ್ಟಿರಪ್ಪ. ನನ್ನ ಅಕ್ಕ ಅವಳು ರಾಜ್ಕುಮಾರನ ಜೊತೆ ಯಾವಾಗಲೂ ಹೀಗೆ ನಗ್ನಗ್ತಾ ಇರಲಿ. ಐ ಲವ್ ಯು ಟು. ನಾನಂತೂ ಯಾವತ್ತೂ ಇಷ್ಟು ನಕ್ಕಿರ್ಲಿಲ್ಲ. ನಕ್ಕು ನಕ್ಕು ಸಾಕಾಯ್ತು. ನಾನು ಅಷ್ಟೇ ಕಣೆ, ಇಷ್ಟು ಜೋರಾಗಿ ನಕ್ಕು ಎಷ್ಟು ದಿನ ಆಗಿದ್ದು. ಎಷ್ಟು ಕಾಮಿಡಿ ಮಾಡ್ತೀಯೋ ನೀನು? ಈ ನಗು ಕಾರಣ ಚಂದು. ಚಂದು, ಇವತ್ತು ನೀನು ಇಲ್ಲಿ ಇರದೆ ಹೋಗಿದ್ದಿದ್ರೆ ಹತ್ರಲ್ಲಿ ಒಂದಿನ ಅನ್ನೋ ಹಾಗೆ ಇರ್ತಿದ್ವಿ ಅಷ್ಟೇ. ಇವತ್ತು ಇಷ್ಟೊಂದು ಸ್ಪೆಷಲ್ ಡೇ ಆಗುತ್ತೆ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಆಹಾ, ಬಲೆ ಇದ್ದೀರಾ ನೀವಿಬ್ರು. ನಾನ್ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಚಂದು ಉಳ್ಕೊಂಡಿದ್ದು, ಇಲ್ಲ ಅಂದ್ರೆ ಓಡೋಗ್ಬಿಡ್ತಿದ್ದ. ಏನೋ ರಿಕ್ವೆಸ್ಟಾ? ಗಂಟ್ಲು ಕಿತ್ತು ಹೋಗ ಕೂಕೊಂಡಿದ್ದು ರಿಕ್ವೆಸ್ಟಾ? ದೇವ್ರೆ, ಇನ್ನು ಆ ಸಿಟ್ಟು ಹೇಗಿರುತ್ತಪ್ಪ? ನನ್ನೊಬ್ಬನ್ನೇ ಕಾಪಾಡಪ್ಪ. ಚಂದು, ಅದ್ ರಿಕ್ವೆಸ್ಟೇ ಕಣೋ. ಒಂದ್ ಸ್ವಲ್ಪ ಸಿಟ್ಟು ಬಂತು, ಆದ್ರೂ ಅದ್ ರಿಕ್ವೆಸ್ಟೇ. ಅತ್ತೆ, ನಿಮ್ಮ ಮನೇಲಿ ರಿಕ್ವೆಸ್ಟ್ ಅನ್ನೋದಕ್ಕೆ ಇದೇ ಅರ್ಥನಾ? ಚಂದು, ಆಗಲ್ಲಪ್ಪ, ಇದೇ ತರ ನಗ್ತಾ ಇದ್ರೆ ರಾತ್ರಿ ಇಡೀ ಗೋವಿಂದ. ನನ್ಗಂತೂ ನಿದ್ದೆ ಬರ್ತಿದೆ, ನಾನು ಹೋಗಿ ನಿದ್ದೆ ಮಾಡ್ತೀನಿ. ನನಗೂ ನಿದ್ದೆ ಬರ್ತಾ ಇದ್ದಪ್ಪ, ನಾನು ಹೋಗಿ ಮಲ್ಕೋತೀನಿ. ಗೊಂಬೆ ನೀನು? ಅಕ್ಕ, ಇವ್ರಿಬ್ರು ಮಲ್ಗೋ ಹಾಗ ಕಾಣಿಸಿದ್ದಾರೆ. ಇವತ್ತು ಇವ್ರಿಗಂತೂ ಜಾಗರಣೆ ಗ್ಯಾರಂಟಿ. ನಡಿ ನಾವು ಮಲ್ಕೊಳ್ಳೋಣ. ಅತ್ತೆ, ನಿಜ ಹೇಳ್ಬೇಕು ಅಂದ್ರೆ ನಂಗೂ ತುಂಬಾ ನಿದ್ದೆ ಬರ್ತಾ ಇದೆ. ಚಂದು, ಇವಳು ಈ ರೀತಿ ಎಲ್ಲ ರಿಕ್ವೆಸ್ಟ್ ಮಾಡೋದ್ರಿಂದನೇ ಎಚ್ಚರಾಗಿರೋದು.
ನಾವಿಬ್ರು ಹೋಗಿ ಮಲಗ್ತೀವಿ. ಆತೆ ಮತ್ತೇನು ರಿಕ್ವೆಸ್ಟ್ ಮಾಡ್ಕೋಬೇಡಿ ಅಂತ ಹೇಳಿ ನಿಮ್ಮ ಮಗಳಿಗೆ. ಸ್ವಲ್ಪ ಕೈ ತೊಳ್ಕೊಂಬರ್ತೀನಿ. ಇಲ್ಲ ಇರಮ್ಮ, ನಾನು ಬರ್ತೇನೆ. ಬಾ. ಕುಮುದ, ನಮ್ ಚಂದನ್ನ ಈ ಮುಖ ನೋಡಿದ್ದೆ ನಾನು ಮೊದಲು ಕಣೆ. ಎಷ್ಟು ಸಂತೋಷವಾಗಿದ್ದಾನಲ್ವಾ? ಹೌದು ಕಣೆ, ಗೊಂಬೆ ಜೊತೆ ಅವ್ನು ಇಷ್ಟೊಂದು ತರಲೆ ಮಾಡ್ತಾನೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಇವತ್ತೇ ನಾನು ನೋಡಿದ್ದು. ಅವರಿಬ್ರು ಜೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಗೊಂಬೆ ಚಂದನ್ಗೋಸ್ಕರನೇ ಹುಟ್ಟಿದೇಳೇನೋ ಅನ್ಸುತ್ತೆ. ಅವರಿಬ್ರು ಮೇಡ್ ಫಾರ್ ಈಚ್ ಅದರ್. ನನ್ನ ದೃಷ್ಟಿನೇ ತಾಗತ್ತೆ ಅನ್ಸುತ್ತೆ. ನಾನು ಇದನ್ನೇ ಅನ್ಕೊಂಡೆ, ನೀನೇ ಹೇಳ್ಬಿಟ್ಟೆ ನೋಡು. ಬೆಳಗ್ಗೆ ಎದ್ದಿದ ತಕ್ಷಣ ಅವ್ರಿಗೆ ದೃಷ್ಟಿ ತೆಗೆಯೋಣ. ಯಾವ ಕೆಟ್ಟ ದೃಷ್ಟಿನೂ ಅವ್ರ ಮೇಲೆ ಬೀಳಬಾರ್ದು. ಚೆನ್ನಾಗಿರೋರು ಕಂಡ್ರೆ ಕೆಟ್ಟ ಕಣ್ಣೆ ಜಾಸ್ತಿ ಕಣೆ. ಆದರೂ ನನ್ನ ಮಗಳು ಗ್ರೇಟ್. ನಾನು ಹುಡುಕಿದ್ರು ಇಷ್ಟು ಒಳ್ಳೆ ಗಂಡನ್ನ ಹುಡ್ಕಕ್ಕಾಗ್ತಿತ್ತೋ ಇಲ್ವೋ, ನನ್ನ ತಲೆ ಮೇಲೆ ಇದ್ದಿದ್ದ ಭಾರನ ನನ್ನ ಮಗಳು ಇಳಿಸ್ಬಿಟ್ಲು ಕಣೆ. ಆಯ್ತಮ್ಮ, ಆಯ್ತು, ಬಾಯಿಗೆ ನಿದ್ದೆ ಮಾಡೋಣ. ಚಂದು, ಚಂದು, ಈ ಕ್ಷಣ ಹೀಗೇ ಇರಬೇಕು ಅಂತ ಅನಿಸ್ತಿದೆ ಕಣೋ. ನಮ್ಮಿಬ್ರನ್ನ ದೂರ ಮಾಡೋದಕ್ಕೆ ಆ ಸೂರ್ಯ ಹುಟ್ಟಲೇಬಾರ್ದು. ನಾವಿಬ್ರು ಯಾವಾಗಲೂ ಹೀಗೆ ಅಂಟ್ಕೊಂಡು ಕೂತಿರ್ಬೇಕು. ಈ ಸುಖ ಇದ್ರೆ ಬೇರೆ ಏನೂ ಬೇಡ ಅನಿಸ್ತಿದೆ ಅಲ್ವಾ? ಇಲ್ಲಪ್ಪ, ನನಗಿನ್ನೇನೋ ಬೇಕು ಅನಿಸ್ತಿದೆ.